Hi friends, I'm Supreet from All in One Kannada. ಹಲೋ, ನಾನಿವತ್ತು ನಿಮಗೆ ಹೇಳ್ತಾ ಇರೋದು ಒಂದು ಆ್ಯಪ್ ಬಗ್ಗೆ. ಆ ಆ್ಯಪಿಂದ ನಿಮಗೆ ತುಂಬ ಯೂಸಸ್ ಇದೆ. ಆ ಯೂಸಸ್ ಏನಂದರೆ, ನಿಮಗೆ ಯಾರಾದ್ರು ಫೋನ್ ಮಾಡಿದಾಗ ನೀವು ರಿಂಗ್ ಟೋನ್ ಕೇಳಿರ್ಬೋದು, ಆದರೆ ವೀಡಿಯೋ ಬರೋದು ನೋಡಿರಲ್ಲ. ಇದೇ ಆ ಆ್ಯಪ್ನ ಸ್ಪೆಷಾಲಿಟಿ. ಅದು ತೋರಿಸ್ತೀನಿ ನೋಡಿ. ಆ ಆ್ಯಪು ಹೆಸರು ವಿಂಗ್ ಅಂತ. ಪ್ಲೇಸ್ಟೋರಲ್ಲಿ ಈಸಿಯಾಗಿ ಸಿಗುತ್ತೆ ನೋಡಿ. ನೋಡಿ ಫ್ರೆಂಡ್ಸ್, ವಿಂಗ್ ಅಂತ ಸರ್ಚ್ ಮಾಡಿದರೆ ಬಂತು. ನಾನು ಫಸ್ಟೇ ಇನ್ಸ್ಟಾಲ್ ಮಾಡಿದ್ದೀನಿ, ಈಗ ಇನ್ಸ್ಟಾಲ್ ಮಾಡಲ್ಲ, ಡೈರೆಕ್ಟ್ ಓಪನ್ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಫಸ್ಟೇ ಬಂದುಬಿಡ್ತು. ನಾನು ರಿಜಿಸ್ಟರ್ ಮಾಡಿದ್ದೀನಿ ನಂಬರ್. ಅದು ಫಸ್ಟಿಗೆ ಆ್ಯಪ್ ಓಪನ್ ಮಾಡಿದಾಗ ರಿಜಿಸ್ಟರ್ ನಂಬರ್ ಕೇಳುತ್ತೆ. ನೀವು ನಿಮ್ಮ ಫೋನ್ ನಂಬರ್ ಕೊಟ್ಟು OTP ನಂಬರ್ ಅದೇ ಫೋನ್ ನಂಬರ್ಗೆ ಮೆಸೇಜ್ ಬರುತ್ತೆ. ಆ ಮೆಸೇಜು ವೆರಿಫೈ ಅದೇ ಆಗುತ್ತೆ. ಆದಮೇಲೆ ಈ ಥರ ಇಂಟರ್ಫೇಸ್ ಬರುತ್ತೆ ನೋಡಿ ಫ್ರೆಂಡ್ಸ್. ನನ್ನ ರಿಂಗ್ಟೋನ್ ಈ ರಿಂಗ್ಟೋನ್ ನೋಡಿ ಫ್ರೆಂಡ್ಸ್. ಫೋನ್ ಬಂದಾಗ ಈ ಥರ ಬರುತ್ತೆ ಫ್ರೆಂಡ್ಸ್ ನನ್ನ ರಿಂಗ್ಟೋನ್ ನೋಡಿ. ಏಕದಂತಾಯ ವಕ್ರತುಂಡಾಯ ಗೌರೀತನಯಾಯ ಧೀಮಹಿ ಗಜೇಶಾನಾಯ ಬಾಲಚಂದ್ರಾಯ ಶ್ರೀ ಗಣೇಶಾಯ ಧೀಮಹಿ. ಫ್ರೆಂಡ್ಸ್, ಅಲ್ಲಿ ಸೆಟ್ ಚಾನಲ್, ನೀವು ಯಾವ ರಿಂಗ್ಟೋನ್ ಇಡಬೇಕು ಅಲ್ಲಿ ಸೆಟ್ ಚಾನಲ್ ಬಂದು ಕೊಟ್ಟರೆ ಅದು ಸೆಟ್ ಆಗುತ್ತೆ, ರಿಂಗ್ಟೋನ್ ಆಗಿ ಸೆಟ್ ಆಗುತ್ತೆ ಫ್ರೆಂಡ್ಸ್. ಹಾಗೆ ನೀವೇ ಓನ್ ವೀಡಿಯೋನ ರಿಂಗ್ಟೋನ್ ಆಗಿ ಇಡಬೇಕು ಅಂದರೆ ಇಲ್ಲಿ ಮೈ ವೀಡಿಯೋಸ್ ಅಂತ ಇರುತ್ತೆ. ಮೈ ವೀಡಿಯೋಸ್ ಅಂತ ಕ್ಲಿಕ್ ಕೊಟ್ಟು, ಹಾಂ ಫ್ರೆಂಡ್ಸ್, ಒಂದು ಮೇನ್ ವಿಷಯ, ಈ ಆ್ಯಪ್ ಫಸ್ಟು ರಿಂಗ್ಟೋನ್ ಇಡಬೇಕಂದ್ರೆ ಡಾಟಾ ಆನ್ ಆಗಿರಬೇಕು. ನೀವು ನೋಡೋದು. ಒಂದು ನಿಮಿಷ ಫ್ರೆಂಡ್ಸ್, ಸಾರಿ ಫ್ರೆಂಡ್ಸ್, ಎರರ್ ಮೆಸೇಜ್ ಬರ್ತಾಯಿದೆ, ಒಂದು ನಿಮಿಷ. ನೋಡಿ ಫ್ರೆಂಡ್ಸ್, ಇಲ್ಲಿ ಕ್ಯಾಮ್ರಾ ಪ್ಲಸ್ ಅಥವಾ ಮೈ ವಿಡಿಯೋಸ್ ಅಪ್ಲೋಡ್. ನೋಡಿ ಫ್ರೆಂಡ್ಸ್, ಗ್ಯಾಲರಿಯಲ್ಲಿ ಇದೆಯಲ್ಲ, ಏನಾದರೂ ಇಡ್ಬೋದು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನೋಡಿ ಇದನ್ನೇ ನೆಕ್ಸ್ಟ್ ಕೊಟ್ಟು ಎಷ್ಟು ಇಡಬೇಕು ಫ್ರೆಂಡ್ಸ್ ನೀವು ಅದಕ್ಕೂ ಲಿಮಿಟ್ ಇರುತ್ತೆ ಫ್ರೆಂಡ್ಸ್. 30 ಸೆಕೆಂಡ್ ಅಂತ ಲಿಮಿಟ್ ಇರುತ್ತೆ ನೋಡಿ. ಯಾವ ಪಾರ್ಟ್ ಇಡಬೇಕು, ನೀವು ಎಲ್ಲಿಂದ ಇಡಬೇಕು ನೋಡಿ. ನೋಡಿ ಫ್ರೆಂಡ್ಸ್, ಮೇಕ್ ವಿಡಿಯೋ ಪಬ್ಲಿಕ್. ನೋಡಿ ಫ್ರೆಂಡ್ಸ್, ನೀವೇ ಏನಾದರೂ ಇದಕ್ಕೊಂದು ಹೆಸರಿಟ್ಟು ಅಪ್ಲೋಡ್ ಮಾಡಿ. ನಾನು ಆಗಲೇ ಅಪ್ಲೋಡ್ ಮಾಡಿದ್ದೀನಿ, ಅದನ್ನೇ ನಾನು ಮೈ ರಿಂಗ್ಟೋನ್ ಆಗಿಟ್ಟಿದ್ದೀನಿ, ನಾನು ಮಾಡಲ್ಲ. ನೀವು ಹೆಸರಿಟ್ಟು ಅಪ್ಲೋಡ್ ಮಾಡಿ. ಆಮೇಲೆ ಅಲ್ಲಿ ಹೋಗಿ ಸರ್ಚ್ ಕೊಡಿ. ನೀವೇನು ಹೆಸರಿಟ್ಟಿದ್ದೀರಿ ಅದನ್ನು ಹೋಗಿ ಸರ್ಚ್ ಮಾಡಿದರೆ ಇದು ಬರುತ್ತೆ. ಆಮೇಲೆ ನೀವು ಇದನ್ನು ರಿಂಗ್ಟೋನ್ ಇಡ್ಬೋದು. ಓಕೆ ಫ್ರೆಂಡ್ಸ್, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಮತ್ತು ಕಮೆಂಟ್, ಹೇಗೆ ಅನ್ನಿಸ್ತು ಈ ಆ್ಯಪನ್ನು ಒಂದು ಕಮೆಂಟ್ ಮಾಡಿ ಕಳಿಸಿ ಫ್ರೆಂಡ್ಸ್. ಥ್ಯಾಂಕ್ ಯು.